You are watching Grace Television. ಕರ್ತನ ನಾಮಕ್ಕೆ ಸ್ತೋತ್ರವಾಗಲಿ. ಈ ಒಂದು ವಿಡಿಯೋಗಾಗಿ ನೋಡ್ತಾ ಇರುವಂತಹ ಒಬ್ಬೊಬ್ಬ ಸಹೋದರ ಸಹೋದರಿಗೆ ನನ್ನ ವಂದನೆಗಳನ್ನು ತಿಳಿಸಲಾಗಿದ್ದೇನೆ. ಈ ಒಂದು ದಿವಸದಲ್ಲಿ ನಾವು ನೋಡ್ತಾ ಇರುವಾಗ ದೇವರ ಒಂದು ಸ್ವಭಾವ ಒಂದು ವಿಷಯವಾಗಿ ನಾವು ಮಾತಾಡಿದಂಥ ಹಳೆ ಎಪಿಸೋಡ್ ನಾವು ನೋಡಿದ ರೀತಿಯಲ್ಲಿ ದೇವರ ಒಂದು ಸ್ವಭಾವವನ್ನು ನಾವು ದೇವರ ಒಂದು ಗುಣಲಕ್ಷಣಗಳ ಮುಖಾಂತರ ಅರ್ಥ ಮಾಡ್ಕೊಂಡಿರೋ ಒಂದು ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ದೇವರ ಗುಣಲಕ್ಷಣಗಳು ನಮ್ಗೆ ಯಾವ ತರ ಅರ್ಥ ಆಗ್ತಾ ಇದೆ ಅಂತ ನೋಡೋದಾದ್ರೆ ಅನೇಕ ದೇವರ ಒಂದು ವಾಕ್ಯಗಳ ಮುಖಾಂತರ ನಾವು ಬೇಸ್ಡ್ ಆಗಿ ನಾವು ಪ್ರೀವಿಯಸ್ ವಿಡಿಯೋದಲ್ಲಿ ನಾವು ನೋಡಿದ ರೀತಿಯಲ್ಲಿ he is a spirit person. ಸೊ ದೇವರ ಒಂದು ಸ್ಪಿರಿಟ್ ಪರ್ಸನ್ ಆಗಿ ಆತ್ಮ ಸ್ವರೂಪಿಯಾಗಿ ದೇವರು ಯಾವ ರೀತಿ ನಮ್ಗೆ ಕಾರ್ಯಗಳನ್ನು ಮಾಡಿದ್ರೆ ಅವ್ರಿಗೆ ಇರುವಂತ ಒಂದು ಫೀಲಿಂಗ್ಸ್ ಆಗಿರ್ಬೋದು, ಅವ್ರಿಗೆ ಪ್ರತಿ ಒಂದೊಂದು ಇದೆ, ಅವರ ಒಂದು ಕಣ್ಣು, ಅವ್ರ ಫಿಸಿಕಲ್ ಹ್ಯಾಂಡ್ಸು, ಪ್ರತಿ ಒಂದೊಂದು ನಾವು ನೋಡಿದ್ವಿ. ಅವರು ಕೇರ್ ಮಾಡುವಂಥ ದೇವರು, ಅವ್ರಿಗೆ ಒಂದು ಫೀಲಿಂಗ್ಸ್ ಇದೆ, ನಮ್ಮ ಮೇಲೆ ಒಂದು ಕಾಳಜಿ ಇರುವಂತ ಒಂದು ದೇವರು. ಅವ್ರಿಗೆ ಕೋಪನೂ ಬಂತು, ಅವರು ಅವರು ಹತ್ರು ನಮಗಾಗಿ ಅತ್ತಂತ ಸಿಚುವೇಶನ್ ಸಹ ನಾವು ಬೈಬಲಲ್ಲಿ ನೋಡಿದ್ದೀವಿ. ಯೇಸು ಸ್ವಾಮಿ ಮತ್ತೆ ಅವರು ಕೋಪಗೊಂಡಂಥದ್ದು, ಮತ್ತೆ ಅವರು ಫರ್ಗಿವ್ ಮಾಡಿದ್ದು ಸಹ ನಾವು ನೋಡಿದ್ದೀವಿ. ಹೀಗೆಲ್ಲ ನಾವು ನೋಡುವುದ್ರಾಗ ಇದನ್ನ ನಾವು ಏನ್ ಡ್ರಾ ಮಾಡ್ತಾ ಇದೀವಿ ಅಂದ್ರೆ, ಸೊ ಆ ಒಂದು ಸ್ಪಿರಿಟ್ ಪರ್ಸನ್ ನಾವು ಅರ್ಥ ಮಾಡ್ಕೊಂಡಿದೀವಿ. ಇವಾಗ ಇವತ್ತಿನ ದಿವಸದಲ್ಲಿ ನಾವು ನೋಡುವಾಗ ದೇವರು ಬಲಶಾಲಿ ಆಗಿರುವಂತ ದೇವರು, ಹಿ ಈಸ್ ಆಲ್ ಪವರ್ಫುಲ್. ಇದು ಒಂದು ದೇವರ ಒಂದು ದೊಡ್ಡ ಒಂದು ಗುಣಲಕ್ಷಣಗಳು. ಇದನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದಾದ್ರೆ ದೇವರ ಒಂದು ಸ್ವಭಾವ ನಮ್ಗೆ ತುಂಬಾ ಚೆನ್ನಾಗಿ ಅರ್ಥ ಆಗ್ಬಿಡುತ್ತೆ. ಸೊ ಯಾವಾಗಲೂ ಅಷ್ಟೇ ದೇವರ ಒಂದು ಶಕ್ತಿಯೇ ನಮ್ಮ ಶಕ್ತಿಯಾಗಿ ನಿಂತ್ಕೊಳ್ಳುವಂಥದ್ದು. ನಾವು ನಮ್ಮ ಶಕ್ತಿ ಇಟ್ಕೊಂಡು ನಾವು ಯಾವುದೇ ಕಾರ್ಯದಲ್ಲಿ ನಾವು ಕೈ ಇಟ್ಟರು ಸಹ ಅದು ನಮ್ಗೆ ಆಗೋದಿಲ್ಲ. ಸೊ ಕೆಲವೊಂದು ಆಗ್ಬೋದು, ಕೆಲವೊಂದು ನಮ್ಗೆ ಶಕ್ತಿ ಮೀರಿರುವಂತ ಒಂದು ವಿಷಯಗಳು ಅದು ನಮ್ಗೆ ಆಗೋದಿಲ್ಲ. ಸೊ ಆಗಿರುವಾಗ ಈ ನಮ್ಗೆ ದೇವರ ಒಂದು ಬಲನೇ ನಮ್ಮ ಬಲ ಆಗಿ ನಿಂತ್ಕೊಳ್ಳುವಂಥದ್ದನ್ನ ನಾವು ನೋಡಿದ್ದೀವಿ. ವಿಶ್ವಾಸಿಗಳಾಗಿರುವಂತ ನಾವು ದೇವರ ಒಂದು ಬಲವನ್ನು ಸಂಪೂರ್ಣವಾಗಿ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ದೇವರು ಎಷ್ಟು ಬಲಶಾಲಿಯಾಗಿರುವಂತ ದೇವರು ಅಂತ ಇಲ್ಲಿ ನಾವು ನೋಡುವಾಗ ವಾಕ್ಯ ಇದನ್ನ ಏನ್ ಹೇಳುತ್ತೆ ಅಂತ ನೋಡುವಾಗ ಲೂಕ್ ಚಾಪ್ಟರ್ 1:37, ಲೂಕ 1:37 ಹೇಳುತ್ತೆ, ಫಾರ್ ವಿತ್ ಗಾಡ್ ನಥಿಂಗ್ ವಿಲ್ ಬಿ ಇಂಪಾಸಿಬಲ್ ಅಂತ ಹೇಳುತ್ತೆ. ದೇವರಲ್ಲಿ ಅಸಾಧ್ಯವಾಗಿರುವಂಥದ್ದು ಯಾವುದೂ ಇಲ್ಲ, ದೇವರಲ್ಲಿ ಅಸಾಧ್ಯವಾಗುವುದು ಯಾವುದೂ ಇಲ್ಲ ಅಂತ ಹೇಳುತ್ತೆ. ಈಗ ನಾವು ನೋಡುವಾಗ ನಥಿಂಗ್ ಇಸ್ ಇಂಪಾಸಿಬಲ್ ವಿತ್ ಗಾಡ್ ಅಂತ ನೋಡುವಾಗ, ಮತ್ತೆ ನಮ್ಮ ಜೀವಿತಗಳಲ್ಲಿ ನಾವು ಯಾಕೆ ಇನ್ನ ಕೆಲವೊಂದು ವಿಷಯಗಳು ಇದು ನನ್ನ ಕೈಯಲ್ಲಿ ಆಗೋದಿಲ್ಲ, ಇದು ನಾನು ಮಾಡಿದ್ರೆ ನನಗೆ ಆಗೋದಿಲ್ಲ, ಇದು ನನಗೆ ಬರೋದೇ ಇಲ್ಲ, ಇದು ಈ ಒಂದು ವಿಷಯದಲ್ಲಿ ನಾನು ಕೈ ಇಟ್ರೆ ಇದು ನನಗೆ ಲಾಸ್, ಈ ಒಂದು ವಿಷಯದಲ್ಲಿ ನಾನು ಹೋದ್ರೆ ನನಗೆ ಏಟ್ ಬಿಡುತ್ತೆ, ಇದು ಆತರ ಯಾಕೆ ನಮ್ಮ ಒಂದು ಬಿಲೀವರ್ಸ್ ಆಗಿ ವಿಶ್ವಾಸಿಗಳಾಗಿದ್ದು ನಾವು ಯಾಕೆ ಅದನ್ನ ನಾವು ಪ್ರಯತ್ನ ಬೀಳ್ತಾ ಇಲ್ಲ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ ಆಗಿದೆ. ಸೊ ನಾವು ಯಾವಾಗ ದೇವರನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂತೀವೋ, ಯಾವಾಗ ನಾವು ದೇವರ ಸ್ವಭಾವ ಚೆನ್ನಾಗಿ ಅರ್ಥ ಮಾಡ್ಕೊಂತೀವೋ, ನಾವು ಈ ಎಲ್ಲ ಒಂದು ವಿಷಯವನ್ನು ನಾವು ಈಸಿಯಾಗಿ ಜಯಿಸ್ಕೊಂಡು ಬರ್ಬೋದಾಗಿದೆ. ಸೊ ಅದಕ್ಕೆ ನಾವು ಮೊದಲನೇದಾಗಿ ದೇವರ ಒಂದು ಬಲ ಎಷ್ಟು ಅಂತ ನಾವು ಅರ್ಥ ಮಾಡ್ಕೋಬೇಕು. ಎಲ್ಲ ಈ ಒಂದು ಲೋಕದಲ್ಲಿ ನಾವು ನೋಡುವಾಗ ಈ ದೊಡ್ಡ ಪ್ರೊಫೆಷನ್ ಆಗಿರೋ ದೊಡ್ಡ ಜಾಬ್ಸ್ ಅಲ್ಲಿರುವಂತ ಎಲ್ಲರೂ ನಾವು ತಗೋಣ, ಡಾಕ್ಟರ್ಸ್ ಇಂದ ಆಗಿರ್ಬೋದು, ಪೊಲೀಸ್ ಆಫೀಸರ್ಸ್ ಆಗಿರ್ಬೋದು, ಎಲ್ಲ ಒಂದು ಪೊಲಿಟಿಷಿಯನ್ಸ್ ಆಗಿರ್ಬೋದು, ಎಲ್ಲರೂ ಸಹ ಒಂದಲ್ಲ ಒಂದು ಹಂತದವರೆಗೂ ಸಹ ಮಾತ್ರನೇ ಅವ್ರು ಕೆಲಸ ಮಾಡೋಕ್ಕಾಗುತ್ತೆ. ಡಾಕ್ಟರು ಒಂದು ದೊಡ್ಡ ಒಂದು ಕ್ರಿಟಿಕಲ್ ಸ್ಟೇಜ್ ವರೆಗೂ ಅವ್ರು ನೋಡ್ಬೋದು. ಅದಾದ್ಮೇಲೆ ಅವ್ರು ಹೇಳ್ಬಿಡ್ತಾರೆ, ಇನ್ಮೇಲೆ ನಮ್ಮ ಕೈಲಿಲ್ಲ, ಇದಾದ್ಮೇಲೆ ನಮ್ಮ ಕೈಲಿ ನಾವು ಏನು ಮಾಡೋಕ್ಕಾಗಲ್ಲ, ನೀವು ನಿಮ್ಮ ದೇವ್ರನ್ನ ಕೇಳ್ಕೊಳ್ಳಿ ಅಂತ ಹೇಳೋದನ್ನ ನಾವು ನೋಡಿದ್ದೀವಿ. ಅದೇ ರೀತಿಯಲ್ಲಿ ಒಂದು ಪೊಲೀಸ್ ಆಫೀಸರ್ ಅಷ್ಟೇ, ಯಾವ್ದಾದ್ರು ಒಂದು ಕಳ್ಳ ತಪ್ಪಿಸ್ಕೊಂಡ್ಬಿಟ್ರೆ ನಾವು ಎಷ್ಟು ಪ್ರಯತ್ನ ಬಿದ್ರಿ, ನಮ್ಮ ಪ್ರಯತ್ನ ಮೀರಿ ಆಗ್ತಾ ಇದೆ, ಈಗ ಬೇರೆಯವ್ರಿಗೆ ನಾವು ರಿಪೋರ್ಟ್ ಮಾಡಬೇಕು ಅಂತ ಹೋಗೋದನ್ನ ನಾವು ನೋಡಿದ್ದೀವಿ. ಅದೇ ರೀತಿ ಆ ಪೊಲಿಟಿಷಿಯನ್ಸು ಅಷ್ಟೇ, ಅವ್ರು ಆಗೋದನ್ನ ಅವ್ರು ಕಷ್ಟ ಬಿದ್ದವ್ರು ಮಾಡ್ತಾರೆ. ಅದನ್ನ ಮೀರಿ ಆದಾಗ ಅವರೆಲ್ಲ ಹೇಳುವಂತ ಒಂದೇ ವಿಷಯ ಅಂದ್ರೆ, ಇನ್ನ ನಾವು ದೇವ್ರನ್ನ ನೋಡಬೇಕು, ದೇವರೇ ಈ ಒಂದು ವಿಷಯಕ್ಕೆ ಸಹಾಯ ಮಾಡಬೇಕು ಅಂತ. ಇದನ್ನ ನಾವು ಸುಮಾರು ಎಲ್ಲ ಒಂದು ವಿಷಯಗಳಲ್ಲಿ ನಾವು ನೋಡ್ತಾ ಬರ್ತಾ ಇದ್ದೀವಿ. ಹಾಗಿರುವಾಗ ನಮ್ ಎಲ್ರಿಗೂ ಚೆನ್ನಾಗಿ ಅರ್ಥ ಆಗುವಂತ ಒಂದು ವಿಷಯ ಏನಂದ್ರೆ, ದೇವ್ರ ಕೈಲಿ ಆಗದೆ ಇರುವಂತ ಯಾವಿಲ್ಲ, ಎಲ್ಲಾನು ಸಾಧ್ಯ ಇದೆ. ಎಲ್ಲರ ಬಾಯಲ್ಲಿ ಬರುವಂತದ್ದು ಕಡೆದಾಗಿ ಬರುವಂತ ವಾಕ್ಯನೇ, ಇನ್ನು ನಮ್ಮ ಕೈಲಾಗಲ್ಲ, ಇನ್ನು ದೇವ್ರ ಕೈಲಿ ಮಾತ್ರ ಆಗುತ್ತೆ ಅಂತ. ಹಾಗೆ ಗೊತ್ತಿರ್ಬೇಕಾದ್ರೆ ಗೊತ್ತಿದ್ಕೊಂಡು ನಾವು ಯಾಕೆ ಈ ಒಂದು ದಿವಸಗಳಲ್ಲಿ ಅದನ್ನ ನಾವು ಕ್ಲೈಮ್ ಮಾಡ್ತಾ ಇಲ್ಲ, ಗೊತ್ತಿದ್ಕೊಂಡು ಯಾಕೆ ನಾವು ಎಲ್ಲ ವಿಷಯಗಳನ್ನ ಇಂಪಾಸಿಬಲ್ ಆಗೇ ಬಿಡ್ತಾ ಇದೀವಿ, ಯಾಕೆ ಅದನ್ನ ಪಾಸಿಬಲ್ ಆಗಿ ನಾವು ಮಾಡ್ತಾ ಇಲ್ಲ, ಯಾಕೆ ನಾವು ಅದನ್ನ ಪಡ್ಕೊಂತ ಇಲ್ಲ. ಸೊ ಆಗಿರುವಾಗ ಈ ಒಂದು ದಿವಸದಲ್ಲಿ ಒಬ್ಬೊಬ್ಬರಿಗೂ ಪ್ರಶ್ನೆ ಮಾಡ್ಕೊಳ್ಳುವಂತ ಒಂದು ಸಂದರ್ಭ ಆಗಿದೆ. ಈ ಒಂದು ಮುಂಜಾನೆ ವೇಳೆಯಲ್ಲಿ ನಾವು ಈ ಒಂದು ವಿಡಿಯೋ ನೋಡ್ತಿರ್ಬೋದು. ನಮ್ಮ ಒಂದು ಜೀವಿತಗಳಲ್ಲಿ ಯಾವ್ದಾದ್ರೂ ನಮ್ಗೆ ಒಂದು ಬಂಡೆ ತರ ನಿಂತ್ಕೊಂಡಿರ್ಬೋದು, ಒಂದು ಬಿಗ್ ಜಾಯಿಂಟ್ ಆಗಿ ನಮ್ಮ ಮುಂದೆ ನಿಂತ್ಕೊಂಡಿರ್ಬೋದು. ಇದನ್ನ ನಾನು ಜಯಿಸಕ್ ಆಗೋದೇ ಇಲ್ಲ, ಇದರಿಂದ ನಾನು ಹೊರಗಡೆ ಬರಕ್ಕೆ ಆಗೋದಿಲ್ಲ ಅಂತ ಯಾವ್ದಾದ್ರು ಒಂದಿದ್ರೆ
ಅದು ಯಾವ್ದಾದ್ರು ನೀವು ಅದನ್ನ ಇಂಪಾಸಿಬಲ್ ಅಂತ ನಿಮ್ಮ ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಂಡಿದ್ರೆ ದಟ್ ಈಸ್ ಪಾಸಿಬಲ್ ಇನ್ ಕ್ರೈಸ್ಟ್ ಜೀಸಸ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ದೇವ್ರ ವಾಕ್ಯ ಹೇಳ್ತದೆ, ದೇವರು ಬಲಶಾಲಿ ಆಗಿರೋ ದೇವರು, ನಥಿಂಗ್ ಇಸ್ ಇಂಪಾಸಿಬಲ್ ವಿತ್ ಗಾಡ್ ಅಂತ ಹೇಳ್ತಾರೆ. ಸೊ ನಾವು ವಿಶ್ವಾಸಿಗಳಾಗಿರುವಂಥ ನಾವು ಮೊದಲನೇದಾಗಿ ಅರ್ಥ ಮಾಡ್ಕೋಬೇಕು, ಎಲ್ಲನೂ ದೇವ್ರ ಕೈಯಿಂದ ಸಾಧ್ಯ. ಹೀಗಿರುವಾಗ ನಮ್ಮ ಪ್ರತಿ ಒಂದೊಂದು ಜರ್ನಿಯಲ್ಲೂ ನಾವು ದೇವ್ರನ್ನ ಮುಂದೆ ಇಟ್ಕೊಂಡು ನಾವು ಕೆಲಸ ಮಾಡಬೇಕಾಗಿದೆ. ಅದನ್ನು ನಾವು ಒಬ್ಬೊಬ್ಬರು ಸಹ ಅರ್ಥ ಮಾಡಿಕೊಂಡು ಯಾವುದೇ ಏರಿಯಾದಲ್ಲಿ ನಾವು ಕಷ್ಟ ಬೀಳ್ತಾ ಇದ್ರು ಸಹ ಅದನ್ನು ತಲೆ ಕೆಡ್ಸ್ಕೊಂಡಿರ ನಮ್ಗೆ ಒಂದೇ ಇರಬೇಕು, ದೇವ್ರು ನನ್ನ ಜೊತೆಲಿದ್ದಾರೆ. ನನ್ನ ಶಕ್ತಿ ಅಲ್ಲ, ಅದು ದೇವರ ಶಕ್ತಿ. ದೇವರ ಶಕ್ತಿ ನನ್ನಲ್ಲಿ ಇರುವಾಗ ನಾನು ಅದನ್ನು ಮಾಡ್ತೀನಿ ಅಂತ ನಾವು ಹೆಜ್ಜೆ ಇಟ್ಟಾಗಲೇ ಆ ಅದ್ಭುತ ನಮ್ಮಲ್ಲಿ ಪ್ರಾರಂಭವಾಗುತ್ತೆ. ಆ ಶಕ್ತಿ ನಮ್ಮಲ್ಲಿ ಆಕ್ಟಿವೇಟ್ ಆಗುವುದೇ ನಾವು ಯಾವಾಗ ಸ್ಟೆಪ್ ಈಚೆ ಇಡ್ತೀವೋ. ನಾವು ಆ ಸ್ಟೆಪ್ ಈಚೆ ಇಟ್ಟಿಲ್ಲ ಅಂದ್ರೆ ಆ ಅದ್ಭುತ ಆಗೋದೇ ಇಲ್ಲ. ಆ ಅದ್ಭುತ ಆಗ್ಬೇಕಾದ್ರೆ ನಮ್ಮಲ್ಲಿಂದ ಒಂದು ಪ್ರಯತ್ನ ಈಚೆ ಬರಲೇಬೇಕು. ನಾವು ಚಿಕ್ಕ ಸ್ಟೆಪ್ಪು ನಂಬಿಕೆ ಇಟ್ಟು ಈಚೆ ಬರಲೇಬೇಕಾಗುತ್ತೆ. ದೇವರು ಶಕ್ತಿ, ಹಿ ಈಸ್ ಆಲ್ ಪವರ್ಫುಲ್. ದೇವರು ಪವರ್ಫುಲ್ ಇದ್ದಾರೆ. ನನ್ನ ಹತ್ರ ಪವರ್ ಇಲ್ಲದರೂ ಪರವಾಗಿಲ್ಲ, ನನ್ನ ಹತ್ರ ಶಕ್ತಿ ಇಲ್ಲದರೂ ಪರವಾಗಿಲ್ಲ. ದೇವರು ಹೇಳಿದ್ದಾರೆ, ಹಿ ವಿಲ್ ಗಿವ್ ಆಲ್ ಇಸ್ ಪವರ್ ಟು ಮೀ ವೆನ್ ಐ ಬಿಲೀವ್ ಇನ್ ಗಾಡ್ ಅಂತ ಹೇಳುವಾಗ ನಾವು ಅದನ್ನ ಶಕ್ತಿಯಿಂದ ನಾವು ಹೆಜ್ಜೆ ಇಟ್ಟಾಗ ದೇವರು ಅದನ್ನ ಸಕ್ಸಸ್ ಮಾಡ್ತಾರೆ. ಈ ದಿವಸದಲ್ಲಿ ನಾವು ಅದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡು ಮುಂದಿನ ದಿನಗಳಲ್ಲಿ ನಾವು ಇಡುವಂಥ ಕೆಲಸ ಎಲ್ಲ ದೇವರು ಯಶಸ್ವಿಗೊಳ್ಳಿ ಅಂತ ನಾನು ಕೇಳ್ಕೊತೀನಿ. ಸೊ ನಾವು ವಿಕ್ಟೋರಿಯಸ್ ಆಗಿ ಬದುಕಬೇಕಂದ್ರೆ ಇಂಪಾಸಿಬಲ್ ಆಗಿರೋದೆಲ್ಲ ಪಾಸಿಬಲ್ ಮಾಡುವಂಥ ದೇವ್ರನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಈ ಎಪಿಸೋಡಲ್ಲಿ ಹಿ ಈಸ್ ಆಲ್ ಪವರ್ಫುಲ್ ಅನ್ನುವಂಥ ಎಪಿಸೋಡಲ್ಲಿ ನಾವು ಗುಣಲಕ್ಷಣಗಳನ್ನು ಅರ್ಥ ಮಾಡ್ಕೊಂಡಿದ್ದೀವಿ. ಮುಂದಿನ ದೇವರ ಚಿತ್ತ ಇದ್ರೆ ಮುಂದಿನ ದಿವಸಗಳು ಸಹ ಇದನ್ನ ಕಂಟಿನ್ಯೂ ಮಾಡುವಂತ ಪ್ರಾರ್ಥನೆ ಮಾಡಿಕೊಳ್ಳೋಣ. ಅಪ್ಪ ಯೇಸುವಿನ ನಾಮದಲ್ಲಿ ತಂದೆ, ಈ ದಿನಕ್ಕಾಗಿ ಸ್ತೋತ್ರವಾಗಲಿ. ಈ ವಿಷಯದಲ್ಲಿ ತಂದೆ ಅಪ್ಪ, ನೀವು ಎಷ್ಟು ಬಲಶಾಲಿ ಅಂತ ನಮಗೆ ಅರ್ಥ ಮಾಡಿಸಿಕೊಟ್ಟಿದ್ದಕ್ಕಾಗಿ ಸ್ತೋತ್ರ ತಂದೆ. ನಾವು ಎಲ್ಲವೂ ಮಾಡೋಕ್ಕೆ ಸಾಧ್ಯವಾಗುತ್ತೆ ಅಪ್ಪ, ಯಾವಾಗ ತಂದೆ ನೀವು ನಮ್ಮ ಜೊತೆಲಿ ಇದ್ದೀರೋ ಅಂತ ನೀವು ನಮಗೆ ಮಾತು ಕೊಟ್ಟಾದ ದಿನದಿಂದ ತಂದೆ ಇಲ್ಲಿವರೆಗೂ ನಮ್ಮನ್ನ ಕಾಪಾಡಿದಕ್ಕಾಗಿ ಸ್ತೋತ್ರ. ನಿಮ್ಮ ಮುಂದಕ್ಕೂ ಅಪ್ಪ ನಿಮ್ಮ ಶಕ್ತಿಯಿಂದ ನಾವು ಅನೇಕ ವಿಷಯಗಳನ್ನ ನಾವು ಅಕಂಪ್ಲಿಷ್ ಮಾಡಲಿಕ್ಕೆ ನಮಗೆ ಶಕ್ತಿಯನ್ನು ಕೊಡುತ್ತಾ ಬನ್ನಿ ಅಂತ ಕೇಳ್ಕೊಂತ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇವೆ ಸ್ವಾಮಿ, ಆಮೇಲೆ.